ಏನು ಏನು ಅಂತ ಹೇಳೋದು, ಒಂದು ತುಂಬ ಒಂದು ಅಷ್ಟು ದೊಡ್ಡ ಶಾಕ್ ಲೈಫ್ನಲ್ಲಿ ಏನು ಕನಸು ಮನಸ್ಸಿನಲ್ಲೂ ಅನ್ಕೊಳ್ಳಿಲ್ಲ ಈ ಥರ ಹೂವು ಈ ಥರ ಒಂದಾಗುತ್ತೆ ಅಂತ ಕನಸು ಮನಸ್ಸಿನ ಅನ್ಕೊಳ್ಳಿಲ್ಲ. ಜೀರ್ಣಿಸ್ಕೊಳಕ್ಕೆ ಆಗ್ತಿಲ್ಲ ಇದನ್ನು, ಹಾಗೆ ಹೇಳೋದು ಗೊತ್ತಾಗಲ್ಲ. ನೆನೆಸ್ಕೊಂಡ್ರೆ ಸಂಕಟ ಆಗ್ತದೆ. ಚಿಕ್ಕ ಅಪ್ಪು ಚಿಕ್ಕ ಹುಡುಗನ ಇರೋದ್ರಿಂದ ನಾನು ನೋಡ್ತಾನೆ ಬರ್ತೇನೆ, ಅವ್ರು ಬೆಳೆಯೋದನ್ನ ನೋಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮದೆ ಬೆಳೆದಂತೂ ಹುಡುಗ ಗೊತ್ತಿಲ್ಲ ಅಂತ ಈಗ ಫೈಟಲ್ಲಿ ನಿಮ್ಮನ್ನ ಮತ್ತು ಅಪ್ಪುನ ತುಂಬಾ ಇಷ್ಟಪಡ್ತಾ ಇದ್ರು ಸರ್. ಅಂದ್ರೆ ಕರ್ನಾಟಕಕ್ಕೆ ಫೈಟಲ್ಲಿ ಅಪ್ಪು ತುಂಬಾ ಫೇಮಸ್ ಆಗಿದ್ರು. ಇತ್ತೀಚೆಗೆ ನಿಮ್ಮ ಮತ್ತು ಅವರ ಸಂಪರ್ಕ ಫಸ್ಟ್ ಬಂದು ನನಗೆ ಹಿಡ್ಕೊಂಡು ಸರ್ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೀರಿ ಸರ್ ಹೇಗೆ ಸರ್ ಏನು ಅಂತ ಫಸ್ಟ್ ಮಾತಾಡ್ತಿದ್ದೆ ಬಾಡಿ, ಅದಾದ್ಮೇಲೆ ಈ ಫಿಟ್ನೆಸ್ ಇದ್ರ ಬಗ್ಗೆ. ಇಷ್ಟೊಂದು ಫಿಟ್ ಆಗಿರುವಂತ ಈ ಹುಡುಗ ಹೇಗೆ ಆಗಿದೆ, ಈ ಥರ ಹೇಗಾಯಿತು ಅಂತಲೇ ನಮಗೆ ನಿಜವಾಗ್ಲೂ ಇದೊಂದು ಒಂದು ಇದಾಗ್ಬಿಟ್ಟಿದೆ, ಯಕ್ಷ ಪ್ರಶ್ನೆ ಅಂತಾರಲ್ಲ ಅದರ ಆಗ್ಬಿಟ್ಟಿದೆ. ನಿನ್ನೆ ಮೊನ್ನೆಯಿಂದನೂ ಕೇಳಿದಾಗಿಂದ ಹೇಗಾಯ್ತು ಇದು ಏನಿದು, ಯಾವೊಂದು ಕೆಟ್ಟ ಒಂದು ಚಟಗಳು ಯಾವುದು ಇಲ್ದಿರೋ ಒಂದು ವ್ಯಕ್ತಿ ಯಾವಾಗಲೂ ಹಸಿರು ಮುಕ್ತಿ ಯಾರು ನೋಡಿದ್ರು ಮಗನಾಗಿದ್ದ ಇಷ್ಟೊಂದು ಮರ್ಯಾದೆ ಕೊಟ್ಟು ಅವ್ರ ತಂದೆ ತಾಯಿಗಳು ಅವ್ರು ಹೇಳ್ಕೊಟ್ಟಿದ್ದ ಒಂದು ಸಂಸ್ಕಾರ ಏನಿದೆಯೋ ಅದನ್ನು ಪರಿಪೂರ್ಣವಾಗಿ ಅಳವಡಿಸ್ಕೊಂಡು ಬಂದು ಇದಂತೊಬ್ಬ ಹುಡುಗ. ಆ್ಯಂಡ್ ಎಂಥ ಒಂದು ಕಲಾವಿದ, ಚಿಕ್ಕ ವಯಸ್ಸಿನಲ್ಲೇ ಒಂದು ನ್ಯಾಷನಲ್ ಅವಾರ್ಡ್ ತಮ್ಮ ಪಡೆದಂಥ ಒಬ್ಬ ಬೆಟ್ಟದ ಕಲಾವಿದ, ಒಂದು ಗಾಯಕ, ಎಷ್ಟು ಒಳ್ಳೊಳ್ಳೆ ಈ ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿರುವಂಥ ಹುಡುಗ ಇವತ್ತು ಈ ಥರ ಒಂದು ನಡೆದಿದೆ ಅಂತಂದರೆ ಹೇಗೆ ಅದು ಜೀರ್ಣಿಸ್ಕೊಳ್ಳೋಕೆ ಆಗ್ತ ಅದು ನಮಗೆ ಎಲ್ಲ ಪ್ರತಿ ಅವ್ರಿಗೂ ಅವರ ಫ್ಯಾಮಿಲಿಗೂ ಮಾತ್ರ ಅಲ್ಲ ಇಡೀ ಕರ್ನಾಟಕದಲ್ಲಿ ಒಬ್ಬೊಬ್ರಿಗೂ ಇದೊಂದು ದೊಡ್ಡ ಶಾಕ್. ಈ ಥರ ಒಂದು ಶಾಕ್ ಬಿಟ್ಟು ಹೇಗೆ ತಗೋತೀವೋ ಸರ್ ಜಾಸ್ತಿ ವರ್ಕ್ ಏನಂತ ಗೊತ್ತಾಗ್ತಿಲ್ಲ ಇವಾಗ. ಓಕೆ, ನೀವು ಹೇಗೆ ಒಂದು ಕನ್ಫ್ಯೂಷನ್ ಸ್ಟೇಟ್ನಲ್ಲಿ ಇದ್ದೀರೋ ಅದೇ ಥರನೇ ನಾವು ಹಾಗಿದ್ದೀವಿ ಗೊತ್ತಿಲ್ಲ ಸರ್ ಏನು ಹೇಳೋದು ಗೊತ್ತಾಗಲ್ಲ. ಓಕೆ, ಅವ್ರ ಫ್ಯಾಮಿಲಿಗೆ ಮಾತ್ರ ನೀವಾದ್ರು ಆ ದೇವರು ಒಳ್ಳೆ ಒಂದು ಶಕ್ತಿ ಕೊಡಬೇಕು ಈ ಥರ ಒಂದು ಸಿಚುವೇಶನ್ ಹೆಂಗೆ ಹೇಗೆ ಹೇಳಕ್ಕೆ ಸಾಂತ್ವನ ಹೇಳುವಂಥ ಮಾತುಗಳು ಕೂಡ ಗೊತ್ತಾಗಲ್ಲ ಬಾಯಿಂದ. ಸೊ ಅವ್ರಿಗೆ ಆಮೇಲೆ ಅವರ ಎಷ್ಟೋ ಜನ ಲಕ್ಷ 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 ಮಂದಿ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆ ಎಲ್ರಿಗೂ ಆ ಒಂದು ಶಕ್ತಿ ದೇವ್ರು ಕೊಡಬೇಕು. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.